ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಮೊದಲನೇ ಮಹಡಿಯಿಂದ ಬಿದ್ದು ಪಿಯುಸಿ ವಿದ್ಯಾರ್ಥಿ ಮೃತ್ಯು. ಚಿಕ್ಕೋಡಿ ತಾಲೂಕಿನ ಹೀರೇಕೋಡಿ ಗ್ರಾಮದ ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಮೊದಲನೇ ಮಹಡಿಯಿಂದ ಬಿದ್ದು ಪಿಯುಸಿ ವಿದ್ಯಾರ್ಥಿನಿಯೋರ್ವಳು ಮೃತಪಟ್ಟ ಘಟನೆ ನಡೆದಿದೆ. ಮೃತ ವಿದ್ಯಾರ್ಥಿನಿಯನ್ನು ಗೋಕಾಕ್ ತಾಲೂಕಿನ ಶಿಂದಿ ಕುರುಬೇಟ್ ಗ್ರಾಮದ 17 ವರ್ಷ ವಯಸ್ಸಿನ ಆಫ್ರಿನ್ ಜಮಾದಾರ ಎಂದು ಗುರುತಿಸಲಾಗಿದೆ. ಇಂದು ಪರೀಕ್ಷೆ ಇದ್ದ ಕಾರಣ ನಿನ್ನೆ ತಡರಾತ್ರಿಯವರೆಗೆ ವಿದ್ಯಾರ್ಥಿನಿಯು ಓದುತ್ತಾ ಕುಳಿತಿದ್ದಳು. ಈ ವೇಳೆ ಆಯತಪ್ಪಿ ಕೆಳಗೆ ಬಿದ್ದು ಸಾವನ್ನಪ್ಪಿರುವ ಅನುಮಾನ ವ್ಯಕ್ತವಾಗಿದೆ. ಇದು ಆತ್ಮಹತ್ಯೆಯೋ ಅಥವಾ ಕೊಲೆಯೋ ಎಂಬ ಅನುಮಾನ ಸಾರ್ವಜನಿಕ ವಲಯದಲ್ಲಿ ವ್ಯಕ್ತವಾಗುತ್ತಿದೆ. ಶಾಲಾ ಸಿಬ್ಬಂದಿಗಳು ಮೃತ ವಿದ್ಯಾರ್ಥಿನಿಯ ಬಳಿ ಇರದೆ ಶಾಲೆಗೆ ತೆರಳಿರುವುದರಿಂದ ಮೃತ ವಿದ್ಯಾರ್ಥಿನಿಯ ಸಂಬಂಧಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸ್ಕೂಲ್ ಸ್ಟಾಪ್ ಸರ್ ಸ್ಟಾಪ್ನ ರಾಬರ್ ಆದ್ರೂ ಕೈ ಹಚ್ಬೇಕಲ್ರಿ. ಹುಡುಗಿ ಏನಾಗಿದ್ರು ನೋಡಬೇಕಾಗಿತ್ತು. ಏನು ಏನೂ ಮಾಡಿಲ್ರಿ ಅವ್ರು. ಇಲ್ಲಿ ಬಂದ್ ಕೊಟ್ಟು ಇಲ್ಲಿ ಬಂದ್ ಬಿಟ್ಟು ಹೋದ್ರೆ ಇನ್ನೂವರೆಗೂ ಬಿಟ್ಟಿಲ್ಲ. ಹೋಗಿಲ್ಲ ಎಕ್ಸಾಮ್ ಇದೆ ನಾವು ಒಪ್ಕೊಳ್ಳೋಣ. ಆದ್ರೂ ರಾಬರ್ ಆದ್ರೂ ನಿಲ್ಬೇಕಲ್ಲ ಸರ್. ಇಲ್ಲಿ ನಾವ್ ಏನ್ ತಗೋಬೇಕು? ಆ ಹುಡುಗಿಗೆ ಏನಾಗಿದ್ರು ನಾವೇನ್ ತಗೋಬೇಕು ಸರ್? ಇಲ್ಲ ಇಲ್ಲ ಹೇಳಿ ಸರ್. ಘಟನಾ ಸ್ಥಳಕ್ಕೆ ವಿಧಾನ ಪರಿಷತ್ನ ಸದಸ್ಯ ಪ್ರಕಾಶ್ ಹುಕ್ಕೇರಿ ಭೇಟಿ ನೀಡಿ ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲು ಅಧಿಕಾರಿಗಳಿಗೆ ಸೂಚನೆ ನೀಡಿದ್ರು. ವಿದ್ಯಾರ್ಥಿನಿಗೆ ವಸತಿ ಶಾಲೆಯಲ್ಲಿ ಇರುವ ಇಚ್ಛೆ ಇರಲಿಲ್ಲ. ತಾನು ಊರಲ್ಲಿ ಉಳಿದು ಉತ್ತಮ ವ್ಯಾಸಂಗ ಮಾಡಿ ತಾಯಿ ತಂದೆಯ ಹೆಸರನ್ನು ಗಳಿಸುವ ಕುರಿತಾಗಿ ತಮ್ಮ ಡೈರಿಯಲ್ಲಿ ಬರೆದಿರುವುದಾಗಿ ಎಂಎಲ್ಸಿ ಪ್ರಕಾಶ್ ಹುಕ್ಕೇರಿ ತಿಳಿಸಿದ್ರು. ಅದು ತಪ್ಪು. ಎರಡನೇದು ಆ ಮಗಳದು ಹುಡುಗಿದು ಆ ಸ್ಕೂಲ್ನಾಗ ಅಭ್ಯಾಸ ಆಕೆಗೆ ಶಿಕ್ಷಣ ಬ್ಯಾಡಾಗಿತ್ತು. ಮನ್ಯಾಗ ಕೊಟ್ಟು ಶಿಕ್ಷಣ ಕರೆದು ತಾಯಿ ತಂದೆ ಹೆಸರು ಗಳಿಸ್ಬೇಕಂತೇಳಿ ಆಕೆ ಮನ್ಯಾಗಿತ್ತು. ಆಕೆ ಡೈರಿ ಒಳಗೆ ಬರ್ದಿತ್ತು. ಅಷ್ಟು ಮೇಲೆ ತಾಯಿ ತಂದೆ ಆಕೆಗೆ ಇಲ್ಲೇ ಅಡ್ಮಿಷನ್ ಕೊಡಿಸಿದೆ. ಒತ್ತಾಯಪೂರ್ವಕವಾಗಿ ಅಡ್ಮಿಷನ್ ಮಾಡಿದ. ಅದಿಬ್ಬರು ಮಂದಿ ಅದಾರೆ ಅಕ್ಕ ತಂಗಿ. ಆ ಇದ್ರಾಗ ಎರಡು ಮಂದಿ ಅದಾರೆ. ಆಕೆ ಏನು ಮಾಡಿದ? ನಾಳೆ ಎಕ್ಸಾಮ್ ಐತೆ ಅಂತೇಳಿ ಮಲಗಿದಾರ. ಈಗ ಮಲಗಿರ್ಬೇಕಂತ ಇಬ್ಬರು ಮಂದಿ ಇದ್ದಾರೆ. ರಾತ್ರಿ ಎದ್ದು ನೋಡಿದ ಮ್ಯಾಗ ಕಿತ್ತಿದ್ದಿಲ್ಲ ಅಂತ ನಾನು ಹೊರಗೆ ಎಲ್ಲ ಕಡೆ ತಿರುಗಾಡಿದ ಮ್ಯಾಗ ಆಕೆ ಇದ್ರ ಮ್ಯಾಗ ಕೆಳಗೆ ಬಿದ್ದದ್ದು ಗೊತ್ತಾಯ್ತು. ಘಟನಾ ಸ್ಥಳಕ್ಕೆ ಚಿಕ್ಕೋಡಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈ ಕುರಿತಾಗಿ ಚಿಕ್ಕೋಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.